ಸಿಎಂ ಸಿದ್ದರಾಮಯ್ಯನವರನ್ನ ಸದಾ ತರಾಟೆಗೆ ತೆಗೆದುಕೊಳ್ಳುತ್ತಲೇ ಸದಾ ಸುದ್ದಿಯಲ್ಲಿರುವ ಜನಾರ್ದನ ಪೂಜಾರಿ ಅವರು ಇದೀಗ ಉರುಳು ಸೇವೆಗೆ ಸಿದ್ಧರಾಗಿದ್ದಾರೆ. ನೇತ್ರಾವತಿ, ಕಾವೇರಿ, ಮಹದಾಯಿ ವಿಚಾರದಲ್ಲಿ ರಾಜ್ಯಕ್ಕೆ ನ್ಯಾಯ ಸಿಗುವಂತೆ ಆಗ್ರಹಿಸಿ ಜನಾರ್ದನ ಪೂಜಾರಿ ಅವರು ಸೆಪ್ಟೆಂಬರ್ 18ರಂದು ಅಂದರೆ ಭಾನುವಾರದಂದು ಕುದ್ರೋಳಿ ಕ್ಷೇತ್ರದಲ್ಲಿ ಉರುಳು ಸೇವೆಯನ್ನ ನಡೆಸಲಿದ್ದಾರೆ. ಇನ್ನು ಉರುಳು ಸೇವೆಗೆ ಇತರರು ಕೂಡ ಕೈ ಜೋಡಿಸುವಂತೆ ಜನಾರ್ದನ ಪೂಜಾರಿ ವಿನಂತಿಸಿದ್ದಾರೆ. ಇನ್ನು ವಿಶೇಷ ಅಂದ್ರೆ ಉರುಳು ಸೇವೆಗೆ ಸಿಎಂ ಸಿದ್ದರಾಮಯ್ಯನವರಿಗೂ ಪೂಜಾರಿ ಆಹ್ವಾನ ನೀಡಿದ್ದಾರೆ. ಕುದ್ರೋಳಿ ಗೋಕರ್ಣನಾಥ ದೇವಸ್ಥಾನದಲ್ಲಿ ನಾನು ಉರುಳು ಸೇವೆಯನ್ನ ಮಾಡ್ತಾ ಇದ್ದೇನೆ. ಜನರು ತಮಿಳರಾಗಲಿ ಮಲಯಾಳಿಗಳಾಗಲಿ ಅಥವಾ ಕರ್ನಾಟಕದ ಜನರಾಗಲಿ ಯಾರು ಕೂಡ ಭಾಗವಹಿಸಬಹುದು. ಅದರಿಂದ ಮುಖ್ಯಮಂತ್ರಿಯವರೇ, ನಾವು ಕರ್ನಾಟಕದ ಜನತೆಯ ಪರವಾಗಿ 6 ಕೋಟಿ ಜನರ ಪರವಾಗಿ ನಡೆದು ಅಂದ್ರೆ ಆದಿತ್ಯವಾರ ಈ ಉರುಳು ಸೇವೆಯನ್ನ ಮಾಡುವಾಗ ನಿಮಗೆ ಸಾಧ್ಯವಾದರೆ ನೀವು ಕೂಡ ಬಂದು ಈ ಉರುಳು ಸೇವೆಯಲ್ಲಿ ಭಾಗವಹಿಸಬಹುದು.